ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪೂರ್ವಿ ಜಯರಾಜ್. ನಾನು ಡ್ರಗ್ಲೆಸ್ ಥೆರಪಿಸ್ಟ್ ಹಾಗೂ ಡಾಕ್ಟರ್ ಆಫ್ ಆಲ್ಟರ್ನೇಟಿವ್ ಮೆಡಿಸಿನ್. ಶಾರದೆಯ ಜ್ಞಾನಸುದೆ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರತಿ ವಾರ ನಿಮಗೋಸ್ಕರ ನಮ್ಮ ಮನಸ್ಸಿಗೆ ಹದ ಕೊಡುವಂತಹ ಮತ್ತು ನಮ್ಮ ಸುಪ್ತ ಮನಸ್ಸಿಗೆ ಬೇಕಾಗುವಂತಹ ಎನ್ಕರೇಜ್ಮೆಂಟ್ ಅಥವಾ ಇನ್ಸ್ಪಿರೇಷನ್ ಕೊಡುವಂತಹ ವಿಚಾರಗಳನ್ನು ಕಥೆಯ ರೂಪದಲ್ಲಿ ನಿಮಗೋಸ್ಕರ ಹೊತ್ತು ತರ್ತಾ ಇದ್ದೀವಿ. ಇದೇ ಥರದ ಹಲವಾರು ಇನ್ಸ್ಪಿರೇಷನಲ್ ವಿಡಿಯೋಸ್ಗಳಿಗೆ, ಔಷಧರಹಿತ ಚಿಕಿತ್ಸೆಯ ಸಲಹೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳಿಗೆ ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನೆಲ್ನ ನೀವು ವೀಕ್ಷಣೆ ಮಾಡಬಹುದು. ವೀಕ್ಷಕರೇ, ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ಕತೆ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಅಯ್ಯೋ ನಾನು ಈ ಥರ ತಪ್ಪಾಡ್ಬಿಟ್ನಲ್ಲ ಅನ್ನೋ ಪಾಪ ಪ್ರಜ್ಞೆ ಕಾಡೋರಿಗೆ, ಅಥವಾ ಈ ರೀತಿ ಒಂದು ಆಘಾತ ನನ್ನ ಲೈಫಲ್ಲಿ ನಡೆದೋಯ್ತು, ಅಚಾತುರ್ಯ ನಡೆದೋಯ್ತು, ಅಥವಾ ನನ್ನ ಮನಸ್ಸನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಈ ರೀತಿಯಾದಂಥ ಒಂದು ಫೂಲಿಶ್ ಆ್ಯಕ್ಟ್ನ ನಾನು ಮಾಡಿದೆ, ಈ ಒಂದು ವಿಚಾರದಿಂದ ಹೇಗೆ ಹೊರಗಡೆ ಬರೋದು, ಇದು ಮಾಡದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಅನ್ನೋ ಥರದ ಕೊರದಲ್ಲಿ ಸಿಕ್ಕಾಕೊಂಡಿರೋರಿಗೆ ಹೇಗೆ ಇದರಿಂದ ತನ್ನನ್ನು ತಾನು ಬಿಡಿಸ್ಕೊಳ್ಳೋದು ಅನ್ನೋರಿಗೆ ತುಂಬಾ ಉಪಯೋಗ ಆಗುತ್ತೆ. ನಾವೆಲ್ಲರೂ ನಮ್ಮ ನಮ್ಮ ಅಜ್ಞಾನದಿಂದ ಅಥವಾ ಆ ಓಲ್ಡ್ ಸೆಲ್ಫ್ ಪರ್ಸನಾಲಿಟಿಯಲ್ಲಿ ಯಾವುದು ವಿಚಾರವನ್ನು ಸರಿಯಾಗಿ ವಿಮರ್ಶೆ ಮಾಡೋಕ್ಕೆ ಆಗದೆ ಅಥವಾ ಆ ವಿಚಾರವನ್ನು ಹೇಗೆ ನಾನು ಸರಿಯಾದ ರೀತಿಯಲ್ಲಿ ನಿಭಾಯಿಸಬೇಕಾಗಿತ್ತು ಅಂತ ತಿಳ್ಕೊಳ್ಳದೆ ಏನಾದರೂ ಒಂದು ತಪ್ಪನ್ನು ಖಂಡಿತವಾಗಿಯೂ ಮಾಡಿರ್ತೀವಿ. ಇವತ್ತಿನ ಈ ಕತೆ ಕೇಳಿದ್ಮೇಲೆ ಆ ವಿಚಾರವನ್ನು ಹೇಗೆ ನಾವು ನಮ್ಮ ಉದ್ಧಾರಕ್ಕೆ ಬಳಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಬಹುದು. ಒಮ್ಮೆ ಬುದ್ಧನ ಬಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಆತ ಹೀಗೆ ಮಾತಾಡ್ತಾ ಮಾತಾಡ್ತಾ ಬುದ್ಧನಿಗೆ ಹೇಳ್ತಾನಂತೆ, ಬುದ್ಧ ಕೋಪ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಹೇಳು ಅಂತ. ಹೀಗೆ ಮಾತಾಡ್ತಾ ಮಾತಾಡ್ತಾ ಬುದ್ಧ ಪ್ರಶ್ನೆಗಳನ್ನು ಸಮಾಧಾನವಾಗಿ ಕೊಡ್ತಾ ಈತನಿಗೆ ಇನ್ನೂ ಹೆಚ್ಚು ಕೋಪ ಬರೋಕ್ಕೆ ಶುರು ಮಾಡುತ್ತೆ. ಅಯ್ಯೋ ಇದೆಲ್ಲ ವರ್ಕ್ ಆಗಲ್ಲ, ಇದೆಲ್ಲ ನಾವು ಅಳವಡಿಸ್ಕೊಳ್ಳೋಕ್ಕಾಗಲ್ಲ, ನೀನು ಸರಿಯಾದ ಒಬ್ಬ ಸಾಧು ಸಂತನೂ ಅಲ್ಲ, ನೀನು ನಾಟಕ ಮಾಡ್ತಾ ಇದೆಯಾ, ಇನ್ಫ್ಯಾಕ್ಟ್ ಎಲ್ಲರೂ ಫೂಲ್ ಮಾಡ್ತಾ ಇದೆಯಾ, ನೀ ಹೇಳೋದನ್ನು ಯಾವುದನ್ನು ನಾವು ಸುಲಭವಾಗಿ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಫಸ್ಟ್ ಆಫ್ ಆಲ್ ಬೇರೆಯವ್ರಿಗೆಲ್ಲ ಬೋಧನೆ ಕೊಡ್ತಾ ಇದೆಯಲ್ಲ, ನೀನು ಸರಿಯಾಗಿದೆಯಾ, ನೀನು ಮಾಡೋದೆಲ್ಲ ಕರೆಕ್ಟಾ, ಹಾಗೆ ಹೀಗೆ ಅಂತ ಜೋರು ಜೋರಾಗಿ ಬೈಯೋಕ್ಕೆ ಶುರು ಮಾಡ್ತಾನೆ. ಬುದ್ಧ ಆತನ ಒಂದು ಉದ್ವೇಗವನ್ನು, ಕೋಪವನ್ನು, ಅಸಮಾಧಾನವನ್ನು ತನ್ನ ಶಾಂತತೆಯ ಮನಸ್ಥಿತಿಯಿಂದನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ವ್ಯಕ್ತಿ ಕಡೆಗೆ ಕೇವಲ ಒಂದು ಬ್ಯೂಟಿಫುಲ್ ಸ್ಮೈಲ್ನ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾನೆ. ಹೀಗೆ ಮಾತಾಡ್ತಾ ಕೋಪ ಮಾಡ್ಕೊಂಡು ರೇಗಾಡ್ತಾ ಆ ವ್ಯಕ್ತಿ ಕೊನೆಗೆ ಸಿಟ್ಟಿನಲ್ಲಿ ಬುದ್ಧನ ಕಪಾಳಕ್ಕೆ ಹೊಡೆದ್ಬಿಡ್ತಾನಂತೆ. ಬುದ್ಧ ಆದರೂ ಕೂಡ ಸ್ವಲ್ಪ ಕೂಡ ವಿಚಲಿತವಾಗದೆ ಅದೇ ಸ್ಮೈಲಲ್ಲಿ ಆ ವ್ಯಕ್ತಿಯನ್ನು ನೋಡ್ತಾ ಇರ್ತಾನೆ. ಇನ್ನೂ ಹೆಚ್ಚು ಕೋಪ ಬಂದು ಇನ್ನೂ ಪ್ರಚೋದನೆಗೊಳಗಾಗಿ ಗಲಾಟೆ ಆಗೋದ್ರೆ ಅಂತ ಹೇಳಿ ಬೈಕೊಳ್ತಾ ಬೈಕೊಳ್ತಾ ಆ ವ್ಯಕ್ತಿ ಆ ಜಾಗ ಬಿಟ್ಬಿಡ್ತಾನೆ. ಮನೆಗೆ ಹೋಗ್ತಾನೆ, ಅದೇ ಕೋಪದಲ್ಲಿ ಸ್ವಲ್ಪ ಹೊತ್ತಿರ್ತಾನೆ. ಸ್ವಲ್ಪ ಸಮಯ ಆದಮೇಲೆ ಮನಸ್ಸು ಶಾಂತವಾಗುತ್ತೆ. ಸಂಜೆ ಆಗ್ತಾ ಇದ್ದ ಹಾಗೆ ಆತ ತಾನಿಷ್ಟೆಲ್ಲ ರೇಗಾಡಿದ್ರು, ಕೋಪ ಮಾಡಿಕೊಂಡ್ರು, ಕಿರ್ಚಾಡಿದ್ರು, ಬೈದಾಡಿದ್ರು, ಬುದ್ಧ ಹೇಗೆ ಶಾಂತಿಯುತವಾಗೇ ಇದ್ದ, ಬುದ್ಧ ಹೇಗೆ ತನ್ನ ಈ ಒಂದು ಫ್ಯೂರಿಯಸ್ ಆ್ಯಂಕ್ಷಿಯಸ್ ಆ್ಯಕ್ಟಿಗೆ ತನ್ನ ಸೆಲ್ಫ್ ಕಂಟ್ರೋಲಲ್ಲೇ ಗ್ರೌಂಡ್ ಆಗಿದ್ದ ಅನ್ನೋದನ್ನು ನೆನಪು ಮಾಡ್ಕೊಳ್ತಾನೆ. ಇನ್ನೂ ಸ್ವಲ್ಪ ಹೊತ್ತು ಕಳೀತಾ ಇದ್ದ ಹಾಗೆ ಅಯ್ಯೋ ನಾನು ಎಷ್ಟು ತಪ್ಪು ಮಾಡಿದೆ, ಪಾಪ ಬುದ್ಧ ತನ್ನ ಕೆಲಸ ತಾನು ಮಾಡ್ತಾ ಇದ್ದ, ನಾನು ನನ್ನ ಒಳಗಡೆ ಇರೋ ಫ್ರಸ್ಟ್ರೇಷನ್ನ ಯಾವ ರೀತಿ ಅವನ ಮೇಲೆ ಹಾಕ್ಬಿಟ್ಟೆ ಅನ್ನೋದನ್ನು ಯೋಚನೆ ಮಾಡ್ತಾನೆ. ಇನ್ನೇನು ನಿದ್ರೆಗೆ ಜಾರೋ ಸಮಯ ಆತನಿಗೆ ತನ್ನ ತಪ್ಪಿನ ಅರಿವಾಗಕ್ಕೆ ಶುರುವಾಗುತ್ತೆ. ಇಷ್ಟೆಲ್ಲ ಮಾತಾಡಿದ್ರು, ಇಷ್ಟೆಲ್ಲ ಹೀನಾಯವಾಗಿ ನಡೆಸ್ಕೊಂಡ್ರು, ತನ್ನ ಫಾಲೋವರ್ಸ್ ಮುಂದೆ ಬುದ್ಧನ ಕಪ್ಪಾಳಕ್ಕೆ ಹೊಡೆದ್ರೂ ಕೂಡ ಬುದ್ಧ ಸ್ವಲ್ಪ ಕೂಡ ಕೋಪಕ್ಕೆ ಒಳಗಾಗದೆ ಸಮಾಧಾನವಾಗೇನೆ ಒಂದು ತಾಯಿ ಮಗುವನ್ನು ನೋಡೋ ರೀತಿ ಕಂಪ್ಯಾಷನೇಟ್ ಆಗಿ ಪ್ರೀತಿಯಿಂದ ಹೇಗೆ ತನ್ನನ್ನು ನೋಡ್ತಾ ಇದ್ದ ಅನ್ನೋದನ್ನು ನೆನಪು ಮಾಡ್ಕೊಳ್ತಾನೆ. ತನಗೆ ಆಗುವ ಕೊರಗು, ಪಾಪ ಪ್ರಜ್ಞೆ ಆತನಿಗೆ ತುಂಬ ಕಾಡಕ್ಕೆ ಶುರು ಮಾಡುತ್ತೆ. ನಿದ್ದೆನೇ ಬರ್ತಾ ಇಲ್ವಲ್ಲ ಅನ್ನೋದು ಆತನಿಗೆ ಮನದಟ್ಟಾಗುತ್ತೆ. ಹೌದು, ನಾನು ಮಾಡಿದ್ದು ಸರಿಯಲ್ಲ, ನನಗೆ ಯಾವುದಾದ್ರೂ ವಿಚಾರದ ಬಗ್ಗೆ ಅರ್ಥ ಆಗಲಿಲ್ಲ, ಅಸಮಾಧಾನ ಇತ್ತು ಅಂದರೆ ಸಮಾಧಾನವಾಗಿ ಬುದ್ಧನ ಕೇಳ್ಬೋದಾಗಿತ್ತು. ಅದು ಬಿಟ್ಟು ನನ್ನ ಕೋಪವನ್ನು ಆತನ ಮೇಲೆ ಹಾಕಿ ಆತನನ್ನು ಅಷ್ಟು ಹೀನಾಯವಾಗಿ ನಡೆಸ್ಕೊಂಡಿದ್ದು ತುಂಬಾ ತಪ್ಪು ಅನ್ನೋ ರಿಯಲೈಸೇಷನ್ನಲ್ಲಿ ಬೆಳಗ್ಗೆನೇ ಓಡೋಗಿ ಬುದ್ಧನಿಗೆ ಕ್ಷಮೆ ಕೇಳಬೇಕು ಅನ್ನೋದು ಕೂಡ ಆತನಿಗೆ ರಾತ್ರಿ ಕಳೀತಾ ಕಳೀತಾ ಅರ್ಥ ಆಗುತ್ತೆ. ಬೆಳಗ್ಗೆ ಆಗ್ತಾ ಇದ್ದ ಹಾಗೆ ಬೇಗ ಬೇಗ ರೆಡಿಯಾಗಿ ಬುದ್ಧನ ಆ ಸತ್ಸಂಗ ಎಲ್ಲಿ ನಡೀತಾ ಇರುತ್ತೆ ಅಲ್ಲಿಗೆ ಹೋಗ್ತಾನೆ. ಬುದ್ಧ ಅದೇ ಸ್ಮೈಲಲ್ಲಿ ಅದೇ ಶಾಂತತೆಯಲ್ಲಿ
ಕುಳಿತುಕೊಂಡು ತನ್ನ ವಿದ್ಯಾರ್ಥಿಗಳ ಹತ್ರ ಮಾತಾಡ್ತಾ ಇರೋದನ್ನು ನೋಡ್ತಾನೆ. ಓಡೋಗಿ ಬುದ್ಧನ ಕಾಲಿಗೆ ಬೀಳ್ತಾನೆ. ಬುದ್ಧ, ನನ್ನ ಕ್ಷಮಿಸು, ನಿನ್ನೆ ನಿಮ್ಮ ಹತ್ರ ನಾನು ಅಷ್ಟು ಹೀನಾಯವಾಗಿ ನಡ್ಕೊಳ್ಬಾರ್ದಾಗಿತ್ತು, ಕೋಪ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇರಲಿಲ್ಲ, ನಾನು ನಡೆಸ್ಕೊಂಡಿದ್ದ ರೀತಿ ಬಗ್ಗೆ ನನಗೆ ತುಂಬಾ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ದಯವಿಟ್ಟು ನನ್ನ ಕ್ಷಮಿಸಿ ಕ್ಷಮಿಸಿ, ಕೋಪ ಇದ್ರೆ ನನಗೂ ಹೊಡೆದ್ಬಿಡಿ, ಬೈರಿ, ನನಗೆ ಪನಿಷ್ ಮಾಡಿ ಅಂತ ಗೋಳಾಡೋಕ್ಕೆ ಶುರು ಮಾಡ್ತಾನೆ. ಬುದ್ಧ ಸ್ವಲ್ಪ ಕೂಡ ಯಾವುದೇ ರೀತಿಯಲ್ಲಿ ಪ್ರಚೋದನೆಗೆ ಒಳಗಾಗದೆ ಆ ವ್ಯಕ್ತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಸ್ಮೈಲ್ ಮಾಡ್ತಾ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಆ ಪ್ರಶ್ನೆ ಕೇಳಿದ ತಕ್ಷಣ ಎದುರುಗಡೆ ಇರೋ ವ್ಯಕ್ತಿಗೆ ಮುಂದೆ ಏನು ಹೇಳಬೇಕು ಅಂತಲೇ ಗೊತ್ತಾಗದೇ ಇರೋ ಹಾಗೆ ತಬ್ಬಿಬ್ಬಾಗೋಗುತ್ತೆ. ಬುದ್ಧ ಕೇಳ್ತಾನೆ ಆ ವ್ಯಕ್ತಿಯನ್ನು, ನೀನು ಯಾರು ಅಂತ. ಶಾಕ್ ಆಗುತ್ತೆ ಅವನಿಗೆ, ಅಯ್ಯೋ ಬುದ್ಧ ನೀನೇನು, ನಾನು ಯಾರು ಅಂತ ಕೇಳ್ತಾ ಇದೆಯಾ? ನಿನ್ನೆ ಬಂದು ಅಷ್ಟೆಲ್ಲ ಗಲಾಟೆ ಮಾಡಿ ನಿಮ್ಮವ್ರ ಮುಂದೆನೆ ನಿಂಗೆ ಅವಮಾನ ಮಾಡಿ ನಿಂಗೆ ಹೊಡೆದು ಬಿಟ್ಟನಲ್ಲ ಬುದ್ಧ, ನಾನೇ ಆ ಪಾಪಿ, ಅಷ್ಟೊಂದು ಕೋಪ ಮಾಡಿಕೊಂಡು ನಿಂಗೆ ಹಿಂಸೆ ಮಾಡಿದವನು ಅಂತ ಹೇಳ್ತಾನೆ. ಬುದ್ಧ ಸ್ಮೈಲ್ ಮಾಡ್ತಾ, ಅದು ನೀನು ನಿನ್ನೆ ಆದ ವ್ಯಕ್ತಿ, ಇವತ್ತು ನನಗೆ ನೀನು ಯಾರು ಅಂತಲೇ ಗೊತ್ತಿಲ್ಲ, ಅದು ನಿನ್ನ ಗತ, ಹಳೆಯ ಪರ್ಸನಾಲಿಟಿ, ಅದನ್ನು ನಾನು ಮರ್ತಾಗೋಗಿದೆ, ಈಗ ಬಂದಿರೋ ವ್ಯಕ್ತಿ ಸಂಪೂರ್ಣವಾಗಿ ಬೇರೆ ವ್ಯಕ್ತಿ, ಅದರಿಂದ ಆ ವ್ಯಕ್ತಿಗೂ ನಿನಗೂ ಸಂಬಂಧನೇ ಇಲ್ಲ, ನೀನು ಯಾರು ನನಗೆ ಗೊತ್ತಿಲ್ಲ, ನಿನ್ನನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸ್ವಲ್ಪ ಹೊತ್ತಿನಲ್ಲೇ ಆ ವ್ಯಕ್ತಿಗೆ ಬುದ್ಧ ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಗೊತ್ತಾಗುತ್ತೆ. ಬುದ್ಧ ಇಲ್ಲಿ ತಾನು ಪರಿವರ್ತನೆಯನ್ನು ಹೊಂದಿ ತಾನು ಒಂದು ತಪ್ಪಿನ ಭಾವನೆಯಲ್ಲಿ, ಹೌದು ನಾನು ತಪ್ಪಿಸ್ತಸ್ತ ಅನ್ನೋ ರಿಯಲೈಸೇಷನಲ್ಲಿ, ತಪ್ಪನ್ನು ಸರಿ ಮಾಡಿಕೊಳ್ಬೇಕು ಅನ್ನೋ ಅವೇರ್ನೆಸ್ಸಲ್ಲಿ ಬಂದ ವ್ಯಕ್ತಿ ಬೇರೊಬ್ಬ ವ್ಯಕ್ತಿಯಾಗಿ ಜನ್ಮ ತಾಳಿದ್ದಾನೆ ಅನ್ನೋದನ್ನು ಹೇಳ್ತಾ ಇದ್ದಾನೆ ಅನ್ನೋದು ಅರ್ಥ ಆಗುತ್ತೆ. ಆ ಒಬ್ಬ ವ್ಯಕ್ತಿ ಬುದ್ಧನ ಮುಂದೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಪಾಪ ಪ್ರಜ್ಞೆಯಲ್ಲಿ ಬಂದು ಬುದ್ಧ ತನಗೆ ಪನಿಷ್ ಮಾಡ್ಬೋದೇನೋ, ಬೋಧನೆ ಕೊಡ್ಬೋದೇನೋ, ತನ್ನ ಸ್ವೀಕಾರ ಮಾಡದೇ ಇರ್ಬೋದೇನೋ, ಅಥವಾ ಕ್ಷಮಿಸ್ದೇ ಇರ್ಬೋದೇನೋ ಅನ್ನೋ ಹಲವಾರು ದ್ವಂದ್ವದಲ್ಲಿ, ಡೌಟಲ್ಲಿ, ಭಯದಲ್ಲಿ ಬಂದಿರ್ತಾನೆ. ಆದರೆ ನೋಡಿ, ಬುದ್ಧ ಎಷ್ಟಾದರೂ ಬುದ್ಧ ಅಲ್ವಾ? ಆತನ ನೋಡಿ ಆ ವ್ಯಕ್ತಿ ನೀನೇ ಅಲ್ಲ. ಒಂದು ಕ್ಷಣ ಯಾವಾಗ ಅರಿವಿಗೆ ನಾವು ಬರ್ತೀವೋ, ಜಾಗೃತವಾಗ್ತೀವೋ, ತಪ್ಪಿನ ರಿಯಲೈಸೇಷನ್ ಆಗ್ತೀವೋ, ಆಗ ನಮ್ಮ ಹಳೆಯ ಪರ್ಸನಾಲಿಟಿಗೂ ಈಗಿರುವ ನಮಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ ಅನ್ನೋ ರೀತಿ ಮಾತಾಡ್ತಾನೆ. ನಿಮಗೆ ನೆನಪಿದೆಯಾ, ಒಮ್ಮೆ ನಾನು ಅಂಗುಲಿಮಾಲ ಮತ್ತು ಬುದ್ಧನ ಕಥೆಯನ್ನು ಕೂಡ ಹೇಳಿದ್ದೆ. ಹೇಗೆ ಅಂಗುಲಿಮಾಲನಿಗೆ ಪಾಪ ಪ್ರಜ್ಞೆ ಕಾಡಬೇಕಾದ್ರೆ ನಾನು ಇನ್ನೊಬ್ಬರಿಗೂ ಆಶೀರ್ವಾದ ಮಾಡೋ ಲೆವೆಲ್ಗೆ ನಿಜವಾಗ್ಲೂ ಬೆಳೆದಿದ್ದೀನಿ ಬುದ್ಧ, ನಾನು ಇಷ್ಟೆಲ್ಲ ಜನನ ಸಾಯಿಸಿರೋ ನನ್ನಂಥ ಪಾಪಿ ಅಂತ ಹೇಳಿದಾಗ ಬುದ್ಧ ಇದೇ ರೀತಿಯಾದಂಥ ಒಂದು ಎಕ್ಸ್ಪ್ಲನೇಷನ್ನ ಕೊಡ್ತಾನೆ. ನೆನಪಿರ್ಬೋದು ನಿಮಗೆ, ಅದು ನಿನ್ನ ಪೂರ್ವ ಜನ್ಮದ ಒಂದು ವಿಚಾರ, ಅದಕ್ಕೂ ನಿನಗೂ ಸಂಬಂಧನೇ ಇಲ್ಲ ಅಂಗುಲಿಮಾಲ. ಈಗ ನೀನು ಆ ಅಂಗುಲಿಮಾಲ ಅಲ್ಲ, ನೀನೊಬ್ಬ ಭಿಕ್ಷು, ನೀನೊಬ್ಬ ಸಂತ ಅಂತ ಹೇಳ್ತಾನೆ. ವೀಕ್ಷಕರೇ, ಇಲ್ಲಿ ನಮ್ಮ ನಮ್ಮ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೋ ಸಂಗತಿಗಳು ನಾನು ಬಿಗಿನಿಂಗ್ ಆಫ್ ದ ವೀಡಿಯೋಲಿ ಹೇಳಿದಾಗೆ, ಹೌದು ನಾನು ಅವ್ರಿಗೆ ಬೈದ್ಬಿಟ್ಟೆ, ಅಥವಾ ಕೋಪದಲ್ಲಿ ಹೊಡೆದ್ಬಿಟ್ಟೆ, ಅಥವಾ ಯಾವುದೋ ವಸ್ತು ಹೊಡೆದಾಕ್ಬಿಟ್ಟೆ, ಅಥವಾ ಅವ್ರನ್ನ ಹೀನಾಯವಾಗಿ ನೋಡಿಕೊಂಡೆ, ಅವ್ರಿಗೆ ಬೇಕಾಗುವ ಸಹಾಯ ಅಥವಾ ಸೇವೆ ಮಾಡಲಿಲ್ಲ. ಎಷ್ಟೋ ಸಾರಿ ನಾವು ನಮ್ಮ ಸಂಬಂಧದಲ್ಲೇ ಯಾರೋ ಆಪ್ತರ ಮದುವೆಗೆ ಹೋಗಿರಲ್ಲ, ಅಥವಾ ಯಾರಿಗೋ ವಿಶ್ ಮಾಡಿರಲ್ಲ, ಅಥವಾ ಅವ್ರ ಕಾಯಿಲೆಯಲ್ಲಿದ್ದಾಗ ಅವ್ರನ್ನ ನೋಡಿರಲ್ಲ. ಬಟ್ ಕ್ರಮೇಣವಾಗಿ ನಮ್ಗೆ ಅರ್ಥ ಆಗುತ್ತೆ, ನಮ್ಮ ಒಂದು ಅಜ್ಞಾನದಿಂದ, ಕೋಪದಿಂದ ನಾವು ಯಾವ ರೀತಿ ನಡ್ಕೊಂಡ್ಬಿಟ್ವಿ ಆಗ ಅಂತ. ಅಯ್ಯೋ ಹೀಗೆ ಮಾಡಿದ್ನಲ್ಲ ಅನ್ನೋ ಗಿಲ್ಟಲ್ಲಿ, ಫ್ರಸ್ಟ್ರೇಷನ್ ಇರೋದಕ್ಕಿಂತ, ಅಥವಾ ಇನ್ನೊಬ್ರು ಯಾರಿಂದನೋ ನಾನು ಈ ರೀತಿ ಪ್ರಚೋದನೆಗೆ ಒಳಗಾಗಿ ನಾನು ಹೀಗೆ ನಡ್ಕೊಂಡೆ ಅನ್ನೋ ಕೊರಗಿಗೆ ಒಳಗಾಗೋದ್ರಿಂದ ಏನು ಪ್ರಯೋಜನ ಇಲ್ಲ. ನನ್ನ ಹಳೇ ಸೆಲ್ಫ್ ಅದು, ದಟ್ ಈಸ್ ಮೈ ಓಲ್ಡ್ ಸೆಲ್ಫ್, ಐ ಆಮ್ ನೋ ಲಾಂಗರ್ ಬಿಲಾಂಗಿಂಗ್ ದೇರ್, ಐ ನೋ ಲಾಂಗರ್ ಬಿಲಾಂಗ್ ಟು ದಟ್ ಪರ್ಸನಾಲಿಟಿ ಅನ್ನೋ ರಿಯಲೈಸೇಷನಲ್ಲಿ, ಈ ಕ್ಷಣದಲ್ಲಿ ನಾನು ಯಾವ ಅರಿವನ್ನು ಪಡೆದಿದ್ದೇನೆ, ಏನಾಗಿದ್ದೀನಿ ಅನ್ನೋದು ಮಾತ್ರ ಮುಖ್ಯ ಆಗುತ್ತೆ. ಆ ಕನ್ಕ್ಲೂಷನ್ ನಿಮ್ಮ ಒಳಗಡೆ ಎಂಪವರ್ ಆಗಿ ನೆಕ್ಸ್ಟ್ ಟೈಮ್ ಆ ಥರದ್ದೊಂದು ಸಂಗತಿ ಬಂದಾಗ ಆ ರೀತಿಯ ಓಲ್ಡ್ ಪ್ಯಾಟರ್ನ್ಗೆ ನೀವು ಮತ್ತೆ ಸಿಕ್ಕಾಕೊಳ್ಳದೆ ಇದ್ರೆ ಸಾಕು, ಆ ಸಂಗತಿಗೂ ಕೂಡ ಬೆಲೆ ಕಟ್ಟಾಗುತ್ತೆ, ಆ ಸಂಗತಿಯೇ ನಿಮಗೆ ಗುರುವಾಗುತ್ತೆ. ಏನು ಹೇಳ್ತೀರಾ? ಸೊ ಪಾಪ ಪ್ರಜ್ಞೆಯಲ್ಲಿ ಬದುಕೋಕ್ಕಿಂತ ಈ ಕ್ಷಣದಲ್ಲಿ ನೀವು ಈ ಮೊಮೆಂಟಲ್ಲಿ ಏನಾಗಿ ಪರಿವರ್ತನೆ ಆದ್ರಿ ಆ ವಿಚಾರದಿಂದ ಅಂತ ತಿಳ್ಕೊಂಡಿದ್ದೆ ಆದರೆ, ಹಾಗಾದರೆ ಆ ರಿಯಲ್ ನೆಗೆಟಿವ್ ಓಲ್ಡ್ ಸೆಲ್ಫ್ಗೂ ಕೂಡ ಒಂದು ವ್ಯಾಲ್ಯೂ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಇದೇ ರೀತಿ ಹಲವಾರು ಸಂಗತಿಗಳಲ್ಲಿ ನಮ್ಮ ಮನಸ್ಸಿಗೆ ಕೊರಗು ಇರುವ ಸಂಗತಿಗಳನ್ನು ಒಮ್ಮೆ ಮೆಲುಕು ಹಾಕಿ ಅದರಿಂದ ಯಾವ ವಿಚಾರವನ್ನು ನೀವು ರೂಢಿಸ್ಕೊಳ್ಳೋಕ್ಕೆ ಸಾಧ್ಯ ಆಯಿತು ಧನಾತ್ಮಕವಾಗಿ, ಅದರ ಪಟ್ಟಿಯನ್ನು ಕೂಡ ಮಾನಸಿಕವಾಗಿ ಮಾಡಿ. ಒಂದು, ನಮಗದರಿಂದ ಸಮಾಧಾನ ಸಿಗತ್ತೆ. ಎರಡನೇದು,
ಬೇಡದೇ ಇರೋ ಸೆಲ್ಫ್ ಪನಿಷ್ಮೆಂಟ್ ಮತ್ತು ಸೆಲ್ಫ್ ಹೇಟ್ರೆಡ್ನೆಸ್ ಅಲ್ಲಿ, ಫ್ರಸ್ಟ್ರೇಷನ್ ಅಲ್ಲಿ, ರೆಸ್ಲೆಸ್ನೆಸ್ ಅಲ್ಲಿ ಒದ್ದಾಡ್ತಾ ಇರೋ ನಮ್ಮ ಮನಸ್ಸಿಗೆ ಎಷ್ಟೋ ಆರೋಗ್ಯಕರ ಶಕ್ತಿ ಕೂಡ ಕೃಪೆಯ ರೀತಿ, ದಯೆಯ ರೀತಿ ನಾವೇ ದಯಪಾಲಿಸ್ದಂಗೆ ಆಗುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೂ ಈ ಥರದ ವಿಚಾರಗಳು ನಿಮ್ಗೆ ಇನ್ನೂ ಅಷ್ಟು ಗೊತ್ತಿದ್ರೆ ಅದನ್ನು ಕೂಡ ಹಂಚಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ, ಹಾಗೂ ನಮ್ಮ ಮನಸ್ಸನ್ನು ನಾವೇ ಹೇಗೆ ಟ್ರೈನ್ ಮಾಡಿಕೊಂಡು ಎಷ್ಟೋ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅನ್ನೋ ವಿಚಾರವಾಗಿ ಮಾಹಿತಿಯನ್ನು ಹಂಚಿಕೊಳ್ತಾ ಹೋಗ್ತೀವಿ. ಈ ಮಾಹಿತಿ ನಿಮ್ಮ ಆಪ್ತರಲ್ಲೂ ಶೇರ್ ಮಾಡಿ, ಹಾಗೂ ಬೆಲ್ ಮತ್ತು ಲೈಕ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀರಿ. ನಮಸ್ಕಾರ.